ರೆಸ್ಪಾನ್ಸ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಎಕನಾಮಿಕ್ ವ್ಯಾಲ್ಯೂ ಆಡೆಡ್ ಗೆ ನಿನ್ನೆ ಒಂದೆರಡು ಪ್ರಾಬ್ಲಮ್ ಮಾಡಿದ್ವಿ, ಇವತ್ತು ಇನ್ನೂ ಒಂದೆರಡು ಮೂರು ಪ್ರಾಬ್ಲಮ್ ಮಾಡೋದಕ್ಕೆ ಟ್ರೈ ಮಾಡೋಣ. ಓಕೆನಾ, ಏನೇನಿದೆ ಅಂತ ನೋಡೋಣ. ಫಾಲೋಯಿಂಗ್ ಇಸ್ ದ ಕಂಡೆನ್ಸ್ಡ್ ಇನ್ಕಮ್ ಸ್ಟೇಟ್ಮೆಂಟ್ ಆಫ್ ಎ ಫರ್ಮ್ ಫಾರ್ ಒನ್ ಕರೆಂಟ್ ಇಯರ್. ಓಕೆನಾ, ಪರ್ಟಿಕ್ಯುಲರ್ ಸೇಲ್ಸ್ ರೆವಿನ್ಯೂ, ಆಪರೇಟಿಂಗ್ ಕಾಸ್ಟ್ 300, ಇಂಟ್ರೆಸ್ಟ್ 312, ಅರ್ನಿಂಗ್ಸ್ ಬಿಫೋರ್ ಟ್ಯಾಕ್ಸ್ 188, ಲೆಸ್ ಟ್ಯಾಕ್ಸ್ ಅಟ್ 40% 75.2, ಅಂಡ್ ಅರ್ನಿಂಗ್ಸ್ ಆಫ್ಟರ್ ಟ್ಯಾಕ್ಸ್ ಇಸ್ 112.8. ಓಕೆನಾ, ಇದರಲ್ಲಿ ಎಲ್ಲ ಸರಿಯಾಗಿದೆ, ಒಂದೇ ಒಂದು ಪಾಯಿಂಟ್ ತಪ್ಪಿದೆ, ಅದನ್ನ ಏನ್ ಮಾಡಬೇಕು ಅಂತ ಹೇಳಿ. ಅಂದ್ರೆ ಎಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ, ಬಟ್ ಒಂದ್ ಪಾಯಿಂಟ್ ಮೈನಸ್ ಮಾಡಬಾರ್ದಾಗಿತ್ತು, ಮಾಡ್ಬಿಟ್ಟಿದ್ದಾರೆ. ದ ಫರ್ಮ್ಸ್ ಎಕ್ಸಿಸ್ಟಿಂಗ್ ಕ್ಯಾಪಿಟಲ್ ಕನ್ಸಿಸ್ ಆಫ್ 150 lakhs ಈಕ್ವಿಟಿ ಫಂಡ್ಸ್ ಹ್ಯಾವಿಂಗ್ 15% ಆಫ್ ಕಾಸ್ಟ್ ಅಂಡ್ 100 lakhs ಆಫ್ 12% ಡಿಟರ್ಮೈನ್ ಇವಿಎ ಡ್ಯೂರಿಂಗ್ ದ ಇಯರ್ ಅಂತ ಹೇಳಿದ್ದಾರೆ. ಓಕೆನಾ, ಈಗ ನಾವು ಎಕನಾಮಿಕ್ ವ್ಯಾಲ್ಯೂ ಆಡೆಡ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಅಲ್ಲಿ ನಾವು ಏನ್ ಕ್ಯಾಲ್ಕುಲೇಟ್ ಮಾಡ್ತೀವಿ, ಕ್ಯಾಲ್ಕುಲೇಷನ್ ಆಫ್ ನೋ ಬ್ಯಾ ಅಂದ್ರೆ ನೆಟ್ ಆಪರೇಟಿಂಗ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್. ಕರೆಕ್ಟಾ, ಫಸ್ಟ್ ಇದರಲ್ಲಿ ಅಮೌಂಟ್ ಮತ್ತೆ ಪರ್ಟಿಕ್ಯುಲರ್ಸ್ ಅನ್ನ ಹಾಕೋಣ. ಕ್ಲಿಯರಾ? ಈಗ ನಮ್ಗೆ ಫಸ್ಟ್ ಸೇಲ್ಸ್ ಎಷ್ಟಿದೆ ಹೇಳಿ. ಸೇಲ್ಸ್ 500 ಅಂತ ಹೇಳಿದೆ, ಇನ್ ಲ್ಯಾಕ್ಸ್ ಅಂತ ಹೇಳಿದ್ರೆ 500 lakhs ಆಗುತ್ತೆ. ಓಕೆನಾ, ಅದಕ್ಕೆ ನಾನು ಬರೀ 500 ಅಂತಾನೆ ಇಟ್ಕೊಳ್ತೀನಿ, ಆಗ್ಬೋದಾ? ನೆಕ್ಸ್ಟ್ ಇದರಲ್ಲಿ ಲೆಸ್ ಆಪರೇಟಿಂಗ್ ಕಾಸ್ಟ್ ಎಷ್ಟಿದೆಯಪ್ಪ ಆಪರೇಟಿಂಗ್ ಕಾಸ್ಟ್ ಅಂತ ಹೇಳಿದ್ರೆ 300 rupees ಇದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಇಂಟ್ರೆಸ್ಟ್ ನ ಮೈನಸ್ ಮಾಡಬೇಡಿ. ಅದೇ 300 ಹೋದ್ರೆ 200 ಬರುತ್ತಪ್ಪ. ಆಪರೇಟಿಂಗ್ ಪ್ರಾಫಿಟ್ ಇದು ಇಂಟ್ರೆಸ್ಟ್ ತಗೋಬಾರದು. ಲೆಸ್ ಡಿಪ್ರಿಸಿಯೇಷನ್ ಇಲ್ಲಿ ಡಿಪ್ರಿಸಿಯೇಷನ್ ಅಮೌಂಟ್ ಕೊಟ್ಟಿಲ್ಲ, ಕೊಟ್ಟಿದಾರ? ಕೊಟ್ಟಿಲ್ಲ. ಅದಕ್ಕೆ ಡಿಪ್ರಿಸಿಯೇಷನ್ ಏನು ಇಲ್ಲ, 200 ಬರುತ್ತೆ. ಏನು ಕೊಟ್ಟಿಲ್ಲ ಅಲ್ವಾ ಅವನು, ಮತ್ತೆ ಅವನು ಲೈಫ್ ಆಫ್ ದ ಅಸೆಟ್ ಕೂಡ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಾವು ಆಕ್ಚುಲಿ ಆಮೇಲೆ ಹೇಳ್ತೀನಿ ಆ ಪಾಯಿಂಟ್ ಏನಕ್ಕೆ. ನೆಕ್ಸ್ಟ್ ಇದರಲ್ಲಿ ಏನ್ ಮೈನಸ್ ಮಾಡಬೇಕು, ಟ್ಯಾಕ್ಸ್ ಎಷ್ಟು ಪರ್ಸೆಂಟ್ ಅಂದ್ರೆ 40% ಅಂದ್ರೆ 80 ಬರುತ್ತೆ. ಕರೆಕ್ಟಾ? ಹಾಗಾದ್ರೆ 120 ನಮ್ಗೇನಾಗುತ್ತೆ, ನೋ ಪ್ಯಾಟ್ ಆಗುತ್ತೆ, ನೋ ಪ್ಯಾಟ್ ಬಂತು. ನೆಕ್ಸ್ಟ್ ಏನ್ ಕ್ಯಾಲ್ಕುಲೇಟ್ ಮಾಡಬೇಕು, WCC ಕ್ಯಾಲ್ಕುಲೇಷನ್ ಆಫ್ ಸ್ಟೆಪ್ ನಂಬರ್ 2 ಇದು, ಕ್ಯಾಲ್ಕುಲೇಷನ್ ಆಫ್ ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್. ನಮ್ಮ ಹತ್ರ ಎರಡು ಸೋರ್ಸ್ ಆಫ್ ಕ್ಯಾಪಿಟಲ್ ಇದೆಯಂತೆ. ಒಂದು ಹೇಳಿದ್ದಾರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ, ದ ಫರ್ಮ್ ಎಕ್ಸಿಸ್ಟಿಂಗ್ ಕ್ಯಾಪಿಟಲ್ ಕನ್ಸಿಸ್ ಆಫ್ 150 lakh ಈಕ್ವಿಟಿ ಫಂಡ್. ಈಕ್ವಿಟಿ ಎಷ್ಟಿದೆಯಂತೆ, 150 lakh. ಇದು ವ್ಯಾಲ್ಯೂ ಆಗುತ್ತೆ. ಡೆಟ್ ಎಷ್ಟಿದೆ ಅಂತ, 100 ಇದೆ. ಕರೆಕ್ಟಾ? ಎಸ್ ಆರ್ ನೋ? ಹಾಗಾದ್ರೆ ಟೋಟಲ್ ಎಷ್ಟಿದ್ಯಪ್ಪ, 250 ಇದೆ. ಈಗ 250 ವ್ಯಾಲ್ಯೂ ಇದೆ. ಈಗ ನಮಗೆ ಏನ್ ಬೇಕು, ವೇಟ್ಸ್ ಬೇಕು. 150 / 250 ಅಂದ್ರೆ ಎಷ್ಟು ಬರುತ್ತೆ, 0.6. ಇದು ಎಷ್ಟು ಬರುತ್ತೆ, 0.4. ಎಷ್ಟಾಯ್ತು, 1.9. ಕರೆಕ್ಟಾ? ಈಗ ಕಾಸ್ಟ್ ಆಫ್ಟರ್ ಟ್ಯಾಕ್ಸ್ ಮಾಡಬೇಕು. ಏನಿದು ಕಾಸ್ಟ್ ಆಫ್ಟರ್ ಟ್ಯಾಕ್ಸ್ ನೋಡಿ, ಅಲ್ಲೇ ಹೇಳಿದ್ದಾನೆ 150 ಈಕ್ವಿಟಿ ಕ್ಯಾಪಿಟಲ್ ಹ್ಯಾವಿಂಗ್ 15% ಕಾಸ್ಟ್ ಅಂತ ಹೇಳಿದ್ದಾರೆ. ಇದು ಎಷ್ಟಂತೆ, 15% ಅಂತೆ. ಆದ್ರೆ ಡೆಟ್ ದು 12% ಬಿಫೋರ್ ಟ್ಯಾಕ್ಸ್. ಅದು ಏನು ಹೇಳಿಲ್ಲ, ಆಫ್ಟರ್ ಬಿಫೋರ್ ಏನು ಹೇಳಿಲ್ಲ. ಏನು ಹೇಳಿಲ್ಲ ಅಂದ್ರೆ ಆಫ್ಟರ್ ಟ್ಯಾಕ್ಸ್ ಅಂತಾನೆ ಅನ್ಕೊಂಡು 12% ಅಂತ ಹಾಕೋಣ. ಓಕೆನಾ, ಸೊ ದಟ್ ಈಸಿ ಅನ್ಸುತ್ತೆ ನಿಮಗೆ. ಕೊಟ್ಟಿದಾರ ಕೊಟ್ರೆ ಅವಾಗ ಕಾಸ್ಟ್ ಆಫ್ ಡೆಟ್ ಅದನ್ನ ಏನಂತ ಹೇಳ್ತೀವಿ, KD ಅಂತ ಹೇಳ್ತೀವಿ. ಕರೆಕ್ಟಾ? ಇಸ್ ಈಕ್ವಲ್ ಟು ಇಂಟ್ರೆಸ್ಟ್ ಇಂಟು 1 - T ಅಂತ ಹೇಳ್ತೇವೆ.
12 into 1 minus 0.4. Correct? I'll get 12 into 0.6 and 7.2 balutte. Correct? Correct? Yes, sir. So, in 12 place, 7.2 up beta. ಅವ್ರು ಏನು ಕೊಡದೇ ಇರೋದ್ರಿಂದ ನಾವು ಅಸ್ಯೂಮ್ ಮಾಡ್ಕೊಳ್ಳೋಣ ಇದು ಬಿಫೋರ್ ಆಫ್ಟರ್ ಟ್ಯಾಕ್ಸ್ ಅಂತಾನೆ ಅನ್ಕೋಣ. ಕ್ಲಿಯರಾ? ಅರ್ಥ ಆಯ್ತಾ ಇಲ್ವಾ? ನಿಮ್ಗೆ ಪ್ರಶಾಂತ್ ಅರ್ಥ ಆಯ್ತು. ಈಗ ನಮ್ಗೆ ಏನ್ ಬೇಕು? ವೇಟೆಡ್ ಕಾಸ್ಟ್ ಬೇಕು. ವೇಟೆಡ್ ಕಾಸ್ಟ್ 15.9 4.8 ಕರೆಕ್ಟಾ? 13.8 ಇದನ್ನ ಏನಂತ ಹೇಳೋಣ? ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್. ಕರೆಕ್ಟಾ? ಈಗ ನಮಗೆ ಏನ್ ಬೇಕು? ಎಕನಾಮಿಕ್ ವ್ಯಾಲ್ಯೂ ಆಡಿಟ್ ಬೇಕು. ಹೌದಾ? ನೋ ಪ್ಯಾಟ್ ಮೈನಸ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಥವಾ ಇನ್ವೆಸ್ಟೆಡ್ ಇಂಟು ಡಬ್ಲ್ಯೂ ಎಸಿಸಿ. ಸೊ ಈಗ ನೋ ಪ್ಯಾಟ್ ಬಂದು 120 ಇದೆ. ಮೈನಸ್ 250 ಇಂಟು 13.80 ಎಷ್ಟ್ ಬರುತ್ತೆ? 17.94 ಇದು ನಮಗೆ ಎಕನಾಮಿಕ್ ವ್ಯಾಲ್ಯೂ ಆಗಿದ. ಓಕೆನಾ? ಇಲ್ಲಿ 13.8 ನ ನಾನು 13.80% ಅಂತ ಹೇಳ್ತೀನಿ. ಇದಕ್ಕೆ 5 marks ಕೊಡ್ತಾರೆ, ಯಾಕೆಂದ್ರೆ ಎಲ್ಲ ಅವನೇ ಕೊಟ್ಬಿಟ್ಟಿದ್ದಾನೆ. ಓಕೆನಾ? ಬರ್ಕೊಳ್ಳಿ.